ನಮಸ್ತೆ ಎಲ್ರಿಗೂ. ಹಿಂದಿನ ತರಗತಿಯಲ್ಲಿ ನಾವು ಅಧ್ಯಾಯ 15 ಗಮನಿಸಿದ್ವಿ. ಅಲ್ಲಿ ಪಂಚಾಯಿತಿಯ ಸ್ವತ್ತು ಮತ್ತು ಫೀಸ್ಗಳ ಬಗ್ಗೆ, ಅದೆಲ್ಲ ಫೀಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಇನ್ನು ಅಧ್ಯಾಯ 16 ನಾವು ಆಡಳಿತ, ಪರಿವೀಕ್ಷಣೆ, ಮೇಲ್ವಿಚಾರಣೆ ಮತ್ತು ಆಯುಕ್ತ ಕಾರ್ಯಾಲಯದ ಬಗ್ಗೆ ಚರ್ಚೆಯನ್ನು ಮಾಡೋಣ. ಆಡಳಿತ ಅಂದರೆ ಒಂದು ಪಂಚಾಯಿತಿ ಗ್ರಾಮ ಆಗಿರ್ಬೋದು, ಜಿಲ್ಲೆ ತಾಲೂಕು ಆಗಿರ್ಬೋದು, ಜಿಲ್ಲಾ ಆಗಿರ್ಬೋದು, ಮೂರು ಪಂಚಾಯಿತಿಯಲ್ಲಿ ಆಡಳಿತ ಹೇಗೆ ನಡೆಯುತ್ತೆ, ಹಾಗೆ ಅದರ ಪರಿವೀಕ್ಷಣೆಯನ್ನು ಯಾರ್ಯಾರು ಮಾಡ್ತಾರೆ, ಅಲ್ಲಿನ ಕಾರ್ಯಗಳು, ಕೆಲಸ ಕಾರ್ಯಗಳು, ಚಟುವಟಿಕೆಗಳು ಯಾರು ಪರಿವೀಕ್ಷಣೆ ಮಾಡ್ತಾರೆ, ಹಾಗೆ ನಂತರದಲ್ಲಿ ಅದರ ಮೇಲ್ವಿಚಾರಣೆಯನ್ನು, ಆ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ಮೇಲ್ವಿಚಾರಣೆಯನ್ನು ಯಾರ್ಯಾರು ಮಾಡ್ತಾರೆ, ಹಾಗೆ ಅದಕ್ಕೆ ಸಂಬಂಧಪಟ್ಟ ಕಾರ್ಯಾಲಯ ಯಾವುದು, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಮೊದಲನೇದಾಗಿ ಗಮನಿಸೋದಾದರೆ ನಾವು ಪ್ರಕರಣಗಳ 232 ಪ್ರಕರಣವನ್ನು ನೋಡಬೇಕಾಗುತ್ತೆ. ಇಲ್ಲಿ ಹೇಳಿದರೆ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆಯ ಅಧಿಕಾರ ಅಂತ ಕೇಳಿದರು. ಇದು ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆ ಅಧಿಕಾರ ಎಲ್ಲ ಪಂಚಾಯಿತಿ ವ್ಯವಸ್ಥೆಗೂ ಕೊಡಲಾಗಿದೆ. ಅದು ಗ್ರಾಮ ಪಂಚಾಯಿತಿ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಹಾಗೆ ಜಿಲ್ಲಾ ಆಗಿರ್ಬೋದು, ಮೂರು ಪಂಚಾಯಿತಿಗಳಿಗೂ ಸೀಮಿತವಾಗಿದೆ. ಇಲ್ಲಿ 232A ಮತ್ತು B ಅಂತ ಬರುತ್ತೆ. ಪಂಚಾಯತ್ ಆಯುಕ್ತ ಕಾರ್ಯಾಲಯದ ಸ್ಥಾಪನೆ ಕೂಡ ಆಗುತ್ತೆ. ಇಲ್ಲಿ ಆಡಳಿತಾತ್ಮಕ ಸೇವೆಯ ಸ್ಥಾಪನೆ, ಆಡಳಿತಾತ್ಮಕ ಸೇವೆಯ ಸ್ಥಾಪನೆ ಅಂದರೆ ಇಲ್ಲಿ ಆಡಳಿತಾತ್ಮಕವಾಗಿ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಅಂದರೆ ಸಿಬ್ಬಂದಿ ವರ್ಗದಿಂದ ಹಿಡಿದು ಆಡಳಿತಾತ್ಮಕವಾಗಿ ಯಾವುದೆಲ್ಲ ಕೆಲಸ ಕಾರ್ಯಗಳಾಗಬೇಕೋ ಅದಕ್ಕೆ ಸ್ಥಾಪನೆ ಮಾಡುವಂತಹ ಅಧಿಕಾರ ಈ ಪ್ರಕರಣದಲ್ಲಿ ಕೊಡಲಾಗಿದೆ. ನಂತರವಾಗಿ 233 ಪ್ರಕರಣದಲ್ಲಿ ತಾಂತ್ರಿಕ ಮೇಲ್ವಿಚಾರಣೆ ಮತ್ತು ಪರಿವೀಕ್ಷಣೆ ಅನ್ನುವಂಥದ್ದು. ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡಬೇಕು ಅಂದರೆ ಕೂಡ ಅಲ್ಲಿ ಒಂದು ಒಂದು ಗುಂಪನ್ನು ಮಾಡಬೇಕಾಗತ್ತೆ, ಒಂದು ಸಮಿತಿಯನ್ನು ಮಾಡಬೇಕಾಗತ್ತೆ. ಅದರಲ್ಲಿ ತಾಂತ್ರಿಕವಾಗಿ ಮತ್ತು ಬಾಹ್ಯವಾಗಿ ಮೇಲ್ವಿಚಾರಣೆಯನ್ನು ನಡೆಸಿ ಅದರ ವೀಕ್ಷಣೆಯನ್ನು ಮಾಡಬೇಕಾಗತ್ತೆ. ಅಲ್ಲಿ ಆದಂತಹ ಲೋಪದೋಷಗಳನ್ನು ಮತ್ತು ಅಲ್ಲಿ ಆಗಬೇಕಾದ ಕಾರ್ಯಚಟುವಟಿಕೆಗಳನ್ನು ಗಮನಹರಿಸಬೇಕಾಗತ್ತೆ. ಹಾಗಾಗಿ ಅಲ್ಲಿ 233 ಪ್ರಕರಣದಲ್ಲಿ ಇದನ್ನು ನಾವು ಗಮನಿಸ್ಬೋದು. ನಂತರ 234 ಪ್ರಕರಣ ಏನು ಹೇಳುತ್ತೆ ಅಂದರೆ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಸರ್ಕಾರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರ ಅಧಿಕಾರಗಳು. ಇನ್ನು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಹಾಗೂ ತಾಲೂಕು ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಮೂರು ಪಂಚಾಯಿತಿಗೆ ಸಂಬಂಧಪಟ್ಟಂತೆ CEO ಏನ್ ಮಾಡ್ತಾರೆ, ಅವರ ಅಧಿಕಾರಗಳ ಬಗ್ಗೆ ತಿಳಿಸಿಕೊಡುವಂಥದ್ದು. ಅಂದ್ರೆ ಇಲ್ಲಿ ಮೂರು ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಈ CEOಗೆ ಇರುವ ಅಧಿಕಾರಗಳ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. 234 ಸ್ವಲ್ಪ ನೆನ್ಪಿಟ್ಕೋಬೇಕಾಗುತ್ತೆ ಈ ಪ್ರಕರಣ. ನಂತರ 235 ಪ್ರಕರಣದಲ್ಲಿ ನಾವು ನೋಡೋದಾದ್ರೆ, ಗ್ರಾಮ ಪಂಚಾಯಿತಿಯು, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಯು ತಪ್ಪು ಎಸಗಿದಾಗ ಕರ್ತವ್ಯ ನೆರವೇರಿಸಲು ಸರ್ಕಾರ ಅಥವಾ ಜಿಲ್ಲಾ ಪಂಚಾಯಿತಿ ಏನು ಅಧಿಕಾರ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಈ ತಾಲೂಕು, ಗ್ರಾಮ ಹಾಗೂ ಜಿಲ್ಲಾ ಪಂಚಾಯಿತಿಯಲ್ಲಿ ಜಿಲ್ಲಾ ಪಂಚಾಯಿತಿ ಏನಾದರೂ ತಪ್ಪು ಮಾಡಿದ್ರೆ ಸರ್ಕಾರ ಅದನ್ನು ಗಮನಿಸ್ಕೊಳ್ಳುತ್ತೆ. ತಾಲೂಕು ಪಂಚಾಯಿತಿ ಏನಾದರೂ ತಪ್ಪು ಮಾಡಿದ್ರೆ CEO ಅಥವಾ ಜಿಲ್ಲಾ ಪಂಚಾಯಿತಿ ತಲೆ ವಿಚಾರಿಸ್ಕೊಳ್ಳುತ್ತೆ. ಹಾಗೆ ಗ್ರಾಮ ಪಂಚಾಯಿತಿ ತಪ್ಪು ಮಾಡಿದ್ರೆ ತಾಲೂಕು ಪಂಚಾಯಿತಿ, ಹಾಗೆ ಓವರ್ಆಲ್ ಎಲ್ಲ ಪಂಚಾಯಿತಿಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯಿತಿ ಇದನ್ನ ಮೇಲ್ವಿಚಾರಣೆಯನ್ನು ಮಾಡುತ್ತೆ. ಇಲ್ಲಿ ಏನಾದರೂ ತಪ್ಪಾದರೂ ಕೂಡ ಅದಕ್ಕೆ ಇದು ನೆಕ್ಸ್ಟ್ ವಿಚಾರಣೆಯನ್ನು ಕೂಡ ಮಾಡಲಾಗುತ್ತೆ. ಅದಕ್ಕೆ ಇಲ್ಲಿ 236 ಪ್ರಕರಣದಲ್ಲಿ ನಾವು ನೋಡಬಹುದು. ಯಾವುದೇ ಕೂಡ ಸರ್ಕಾರವು ಕೂಡ ಇದಕ್ಕೆ ಮಧ್ಯವರ್ತಿಯಾಗಿ ಕಾರ್ಯವನ್ನು ನೆರವೇರಿಸುತ್ತೆ. ಸರ್ಕಾರವೇ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸುವುದರಿಂದ ಯಾವುದೇ ರೀತಿಯಾದಂತಹ ಲೋಪದೋಷಗಳು ಆಗದ ಹಾಗೆ ಕೆಲಸವನ್ನು ಮಾಡುತ್ತೆ ಅನ್ನುವಂಥದ್ದು. ಇನ್ನು 237 ಪ್ರಕರಣವನ್ನು ಗಮನಿಸೋದಾದರೆ, ಕಾನೂನುಬಾಹಿರ ಆದೇಶ ಅಥವಾ ನಿರ್ಣಯದ ಅಮಲ್ಜಾರಿಯನ್ನು ಅಮಾನತುಗೊಳಿಸುವ ಬಗ್ಗೆ. ಇದು ಸರ್ಕಾರಕ್ಕೆ ಸೀಮಿತವಾಗಿರುವಂಥದ್ದು. ಇದು ಕಾನೂನುಬಾಹಿರ ಚಟುವಟಿಕೆ ಅಥವಾ ಏನಾದರೂ ಆದೇಶ ಆಗಿದ್ದರೆ ಅದನ್ನ ಅಮಲ್ಜಾರಿ ಅಥವಾ ಅಮಾನತುಗೊಳಿಸುವ ಅಧಿಕಾರ ಕೂಡ ಇದಕ್ಕಿರುವಂಥದ್ದು. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕು ಅಂದರೆ, ಆಡಳಿತ ಅಂತ ಬಂದಾಗ ಏನೆಲ್ಲ ಕೆಲಸ ಮಾಡುತ್ತೆ ಅನ್ನುವಂಥದ್ದು, ಹಾಗೆ ಪರಿವೀಕ್ಷಣೆ ಅನ್ನುವಂಥದ್ದು, ಈ ಪಂಚಾಯಿತಿಗಳ ಪರಿವೀಕ್ಷಣೆ ಯಾರ ಜವಾಬ್ದಾರಿ ಅನ್ನುವಂಥದ್ದು ಇಲ್ಲಿ ನಾವು ಮುಖ್ಯವಾಗಿ ನೋಡಬೇಕಾಗತ್ತೆ.
सामग्री मत्तु साधन सलकरणे खरीदी अंत बरुत्ते अदु 238 रल्ली पंचायती संबंधपट्टिरुवंतद्दु सामग्री मत्तु साधन सलकरणे खरीदी इन्नु 239ने प्रकरणवन्नु गमनिसोदाद्रे ಕೆಲವು ಸಂದರ್ಭಗಳಲ್ಲಿ ಆಡಳಿತಾಧಿಕಾರಿಯನ್ನು ನೇಮಕ ಮಾಡುವಂತಹ ಅಧಿಕಾರ ಕೂಡ ಇಲ್ಲಿ ಆಯುಕ್ತಾಲಯ ಅಂತ ಬರುತ್ತೆ ಆಯುಕ್ತಾಲಯದಲ್ಲಿ ಬರುವಂತಹ ಆಡಳಿತ ಅಧಿಕಾರಿಗಳ ನೇಮಕ ಮಾಡುವ ಕೂಡ ಅಧಿಕಾರವನ್ನು ಹೊಂದಿರುವಂತದ್ದು ಪ್ರಕರಣ 239 ಇನ್ನು 240 ರಲ್ಲಿ ಪಂಚಾಯಿತಿಗಳ ಪಾತ್ರವನ್ನು ನಿರ್ದಿಷ್ಟಪಡಿಸಲು ಸರ್ಕಾರದ ಅಧಿಕಾರ ಅಂತ ಬರುತ್ತೆ ಇಲ್ಲಿ ಪಂಚಾಯಿತಿಗಳ ಪಾತ್ರ ನಿರ್ದಿಷ್ಟಪಡಿಸುವಂತೆ ಸರ್ಕಾರ ಏನೆಲ್ಲ ಆದೇಶ ಕೊಡುತ್ತೋ ಅದಕ್ಕೆ ಗ್ರಾಮ ಪಂಚಾಯಿತಿ ಬದ್ಧವಾಗಿರಬೇಕು ತಾಲೂಕು ಹಾಗೂ ಜಿಲ್ಲಾ ಪಂಚಾಯಿತಿ ಕೂಡ ಬದ್ಧವಾಗಿರಬೇಕು ಅನ್ನುವಂತದ್ದು ಇದಿಷ್ಟು ಆಡಳಿತ ಪರಿವೀಕ್ಷಣೆ ಮೇಲ್ವಿಚಾರಣೆ ಮತ್ತು ಆಯುಕ್ತ ಕಾರ್ಯಾಲಯದ ಸೃಜನೆ ಅಂತ ಹೇಳಬಹುದು ಇದಿಷ್ಟು 232 ರಿಂದ 240 ವರೆಗಿನ ಇರುವಂತ ಅಧ್ಯಾಯ 16 ರ ಪ್ರಕರಣಗಳು ಇನ್ನು ಅಧ್ಯಾಯ 17 ಅನ್ನು ಏನು ಹೇಳುತ್ತೆ ಹಣಕಾಸು ನಿಯಂತ್ರಣ ಆಗಿರಬಹುದು ಬಜೆಟ್ ಆಗಿರಬಹುದು ಲೆಕ್ಕ ಪರಿಶೋಧನೆ ಆಗಿರಬಹುದು ಇಂತದಕ್ಕೆ ಸಂಬಂಧಪಟ್ಟಿದೆ ಅದರಲ್ಲಿ ಯಾವ ಯಾವ ಪ್ರಕರಣಗಳು ಬರುತ್ತೆ ಅದು ಯಾವ ಯಾವ ಬಜೆಟ್ ಗೆ ಲೆಕ್ಕ ಪರಿಶೋಧನೆಗೆ ಯಾವ ಯಾವ ಪ್ರಕರಣ ಗ್ರಾಮ ಪಂಚಾಯಿತಿಗೆ ಇದೆ ತಾಲೂಕು ಪಂಚಾಯಿತಿಗೆ ಇದೆ ಜಿಲ್ಲಾ ಪಂಚಾಯಿತಿಗೆ ಇದೆ ಅನ್ನೋದರ ಬಗ್ಗೆ ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ಥ್ಯಾಂಕ್ ಯು ಒನ್ ಅಂಡ್ ಆಲ್